ನಮಸ್ಕಾರ, ನಾನು ನಿಮ್ಮ ಲಕ್ಕಿಲಿ ಕೇಶ್ ಯಶ್ ಗಾಯ್ಸ್. ನಾನು ಹೆಂಗೆ ಅಂತಂದರೆ, ನನಗೆ ಯಾರು ಸಪೋರ್ಟ್ ಮಾಡ್ತಾರೋ ಅವ್ರಿಗೂ ನಾನು ಸಪೋರ್ಟ್ ಮಾಡೋ ಅಭ್ಯಾಸ ನನಗೆ. ಯಾಕೆ ಅಂತಂದರೆ ದೇವ್ರಿಗೆ ಅದು ಸರಿ ಅನ್ಸುತ್ತೆ ಅವಾಗ. ಓಕೆ, ಬರೀ ನಾನೇ ಬೆನಿಫಿಟ್ ತಗೊಂಡು ಬೇರೆಯವ್ರಿಗೆ ಇನ್ನೇನು ನಾನು ಕೈ ಹಿಡೀಲಿಲ್ಲ ಅಂತಂದರೆ ನಾನು ಯಾಕೆ ಬೆಳಿಬೇಕು ಅಲ್ವಾ? ಅದು ಕಾಮನ್ ಸೆನ್ಸು. ಅದಕ್ಕೋಸ್ಕರ ನಾನು ನನ್ನನ್ನು ಯಾರು ಬೆಳೆಸ್ತಾರೋ, ಸೊ ನಾನು ಅವ್ರಿಗೆ ಅಟ್ಲೀಸ್ಟ್ ಒಂದು ಹೋಗಿ ಕಮೆಂಟ್ ಮಾಡೋದು, ಅವ್ರಿಗೆ ಏನೋ ವಿಷಸ್ ತಿಳಿಸೋದು, ಒಂಥರ ಏನೋ ಅವ್ರಿಗೆ ಹೇಳಿ ಈ ಥರ ಮಾಡಿ ಆ ಥರ ಮಾಡಿ ಅಂತ ಸಜೆಷನ್ಸ್ ಕೊಡೋದು, ಇದನ್ನು ಮಾಡಬೇಕು ಅಂತಂದ್ಬಿಟ್ಟು ನಾನು ಆದಷ್ಟು ಫ್ರೀ ಇದ್ದಾಗ ಕೆಲವೊಂದಷ್ಟು ಯೂಟ್ಯೂಬರ್ಸ್ಗಳು ನನ್ನ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬರ್ಸ್ಗಳ ವೀಡಿಯೋಸ್ಗಳಿಗೆ ಹೋಗ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದೆ. ಆ್ಯಂಡ್ ಅವ್ರ ಲೈವ್ ವೀಡಿಯೋಗೆ ಹೋಗ್ಬಿಟ್ಟು ನಾನು ಕಮೆಂಟ್ಸ್ನ ಮಾಡ್ತಾ ಇದ್ದೆ. ಓಕೆ, ಯಾಕೆಂದರೆ ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ, ನಾನು ಅವ್ರಿಗೆ ಸಪೋರ್ಟ್ ಮಾಡ ಅಂತಂದ್ಬಿಟ್ಟು ಇದನ್ನು ನಾನು ಮಾಡ್ತಾ ಇದ್ದೆ. ಇದನ್ನು ನೋಡಿ ಕೆಲವರು ತಡ್ಕೊಳೋಕ್ಕಾಗ್ದೇ ಇವಾಗ ನನ್ನ ಹೆಸರಲ್ಲಿ ಫೇಕ್ ಅಕೌಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಲಕ್ಕಿ ಲಿಕೇಶ್ ಯಶ್ ಅಂತ ಅಂದ್ಕೊಂಡು ನನ್ನ ಸಬ್ಸ್ಕ್ರೈಬರ್ಸ್ಗಳು ಲೈವ್ ಬಂದಾಗ ಅವರ ಲೈವ್ ಹೋಗ್ಬಿಟ್ಟು ನಾನೇ ಕಮೆಂಟ್ ಮಾಡ್ತಾಯಿದ್ದೀನಿ ಅನ್ನೋ ಥರ ಕಮೆಂಟ್ನ ಮಾಡಿ ಇಂಡೈರೆಕ್ಟಾಗಿ ಕಾಲೆಳೆಯೋದು, ಕೆಟ್ಟದಾಗ ಕಮೆಂಟ್ ಮಾಡೋದು, ಈ ಥರ ಒಂದು ಕೆಲಸನ ಯಾರೋ ಒಂದಷ್ಟು ಜನ ಮಾಡ್ತಿದ್ರೆ ಹುಷಾರಾಗಿರಿ ಅಂತಂದ್ಬಿಟ್ಟು ನಿನ್ನೆ ನಾನು ಒಂದು ವೀಡಿಯೋನೂ ಕೂಡ ಮಾಡಿದ್ದೆ. ಆ್ಯಂಡ್ ಆ ವೀಡಿಯೋದಲ್ಲಿ ಎಷ್ಟು ಸಮಾಧಾನವಾಗಿ ಹೇಳೋಕ್ಕೆ ಸಾಧ್ಯ ನನ್ನ ಕೈಲಿ ಅಷ್ಟು ಸಮಾಧಾನವಾಗಿ ಹೇಳಿದ್ದೀನಿ, ಕೈ ಮುಗಿದು ಕೂಡ ಕೇಳ್ಕೊಂಡಿದ್ದೀನಿ. ಏನಕ್ಕೆ ಅಷ್ಟು ಸಮಾಧಾನವಾಗಿ ಆ್ಯಂಡ್ ಕೈ ಮುಗಿದು ಕೇಳ್ಕೊಂಡೆ ಅಂತಂದರೆ, ನಾನು ಎಲ್ಲಿ ರೇಗ್ಬಿಟ್ರೆ ಇದನ್ನೇ ಚಾಲೆಂಜಿಂಗಾಗಿ ತಗೊಂಡು ಇವನು ರೇಗ್ಬಿಟ್ಟ ಅನ್ನೋದನ್ನು ಇಟ್ಕೊಂಡು ಇದನ್ನೇ ಜಾಸ್ತಿ ಮಾಡ್ಕೊಂಡು ಮಜಾ ತಗೊಳ್ತಾರೋ, ಅಥವಾ ಬೇರೆ ಯೂಟ್ಯೂಬರ್ಸ್ಗಳಿಗೂ ಕೂಡ ಇದೇ ಕೆಲಸ ಮಾಡಿಕೊಂಡು ಮಜಾ ತಗೊಳ್ತಾರೋ ಅಂತಂದ್ಬಿಟ್ಟು ಅಷ್ಟು ಸಮಾಧಾನವಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ ಗೈಸ್ ನೆನ್ನೆ ವೀಡಿಯೋದಲ್ಲಿ. ನಿಲ್ಲಿಸ್ತಾರೆ ಅಂತ, ಬಟ್ ಅವರು ನಿಲ್ಲಿಸಲಿಲ್ಲ, ತೋರಿಸ್ಬಿಟ್ರು ಅವ್ರ ಬುದ್ಧಿಗಳನ್ನ. ಏನಂತಂದರೆ ಇವತ್ತು ಮತ್ತೆ ಇನ್ನೊಂದು ಯೂಟ್ಯೂಬರ್ ಲೈವ್ ಬಂದಾಗ ಅವರು ಮತ್ತೆ ಇನ್ನೊಂದು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಅವ್ರಿಗೂ ಹೋಗಿ ಕಮೆಂಟ್ನ ಮಾಡಿ ಅಲ್ಲೂ ಮಜಾ ತಗೊಂಡಿದ್ದಾರೆ. ಏನು ಹೇಳೋದು ಇವರುಗಳಿಗೆಲ್ಲ? ಓಕೆ, ಸೊ ಇಲ್ಲಿ ಒಂದಂತೂ ನನಗೆ ಕ್ಲಾರಿಟಿ ಸಿಕ್ಬಿಟ್ಟಿದೆ ಗಾಯ್ಸ್. ಇಲ್ಲಿ ತುಂಬ ಜನ ಯೂಟ್ಯೂಬರ್ಸ್ಗಳಿದ್ದಾರೆ, ಕೆಲವು ಯೂಟ್ಯೂಬರ್ಸ್ಗಳಿಗೆ ಕೆಲವರು ವ್ಯೂವರ್ಸ್ಗಳು ತುಂಬ ಚೆನ್ನಾಗಿ ವ್ಯಾಲ್ಯೂನ ಕೊಡ್ತಾರೆ. ಅದರಲ್ಲಿ ನನಗೆ ನನ್ನ ಸಬ್ಸ್ಕ್ರೈಬರ್ಸ್ಗಳು ಎಸ್ಪೆಷಲಿ ನನ್ನನ್ನು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಯಾಕೆ ಅಂತಂದರೆ ಅದಕ್ಕೆ ಕಾರಣವೂ ಕೂಡ ಹೇಳ್ಬಿಡ್ತೀನಿ ನೋಡಿ. ಕಾರಣ ಇಲ್ಲದೇ ಯಾರೂ ನಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡಲ್ಲ. ನೋಡಿ, ನೀವು ರೋಡಲ್ಲಿ ನಿಂತಿದಾಗ, ರೋಡ್ ಬೇಡ, ಬಸ್ ಸ್ಟ್ಯಾಂಡಲ್ಲಿ ನಿಂತಿರ್ತೀರ, ಸ್ಟೂಡೆಂಟಾಗಿ ಯಾವುದೋ ಕಾಲೇಜ್ಗೆ ಹೋಗೋಕೆ ಬಸ್ ಹತ್ಬೇಕು, ನಿಂತಿರ್ತೀರ, ನಿಮ್ಮ ಮುಂದೆಗಡೆ ಯಾರೋ ಒಬ್ಬ ಬರ್ತಾನೆ ನಿಂತ್ಕೋತಾನೆ, ಆಯಿತಾ? ನೀನೇನಾದರೂ ಅವನ್ನ ಬ್ರೋ ನೀವು ಯಾವ ಕಾಲೇಜು ಯಾವ ಊರು ಅಂತ ಕೇಳಿದ್ರೆ ಅವ್ನು ಹೇಳ್ತಾನೆ, ಅವನು ನಿಮಗೂ ರಿಯಾಕ್ಟ್ ಮಾಡ್ತಾನೆ, ನೀವು ಯಾವ ಕಾಲೇಜು ಬ್ರೋ, ಹಾಂ ನಮ್ದು ಈ ಕಾಲೇಜು, ಹಾಂ ಅಂತ ರಿಯಾಕ್ಟ್ ಮಾಡ್ತಾನೆ. ನೀವು ಅವ್ನ ಮುಂದೆ ಏನು ಕೇಳಲಿಲ್ಲ, ಒಂಥರ ಆ್ಯಟಿಟ್ಯೂಡ್ ತೋರಿಸೋದು, ಒಂಥರ ಹೀರೋ ರೇಂಜು ಪೋಸ್ಗಳು ಕೊಡೋದು ಇವೆಲ್ಲ ಮಾಡಿದ್ರೆ ಅಫ್ಕೋರ್ಸ್ ಅವನು ಕೂಡ ಕೊಡ್ತಾನೆ, ಅವನು ಮನುಷ್ಯನೇ, ಅವನಿಗೂ ಗೊತ್ತು ಸ್ಟೈಲ್ಗಳೆಲ್ಲ ಮಾಡೋದು, ಅವನಿಗೂ ಗೊತ್ತು ದುರಹಂಕಾರ ತೋರಿಸೋದು, ಸೊ ಅದನ್ನು ಮಾಡ್ತಾನೆ. ಇಲ್ಲಿ ನಾನು ಏನಂತಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗಳನ್ನ ನನಗೆ ಯಾರು ಕೇರ್ ಮಾಡ್ತಾರೋ ಅವರು ನಾನು ಕೇರ್ ಮಾಡ್ತಾ ಇದ್ದೆ. ಓಕೆ, ನಾನು ಅವ್ರಿಗೂ ರೆಸ್ಪೆಕ್ಟ್ ಕೊಡ್ತಾ ಇದ್ದೆ. ಸೊ ಆದ್ದರಿಂದ ಅವರು ನನಗೆ ಅಷ್ಟು ಕೇರ್ ಮಾಡ್ತಾಯಿದ್ರು, ನನ್ನನ್ನು ಅವ್ರು ಇಷ್ಟಪಡ್ತಾಯಿದ್ರು. ನಾನು ಯಾವುದಾದ್ರೂ ಒಂದು ವೀಡಿಯೋಗೆ ಹೋಗಿ ಕಮೆಂಟ್ ಮಾಡಿದಾಗ ತುಂಬ ಎಕ್ಸೈಟ್ ಆಗಿ ಸೊ ನನ್ನ ಬಗ್ಗೆ ಅವರು ಮಾತಾಡೋದು ಇದನ್ನೆಲ್ಲ ಮಾಡ್ತಾಯಿದ್ರು. ಇದನ್ನು ನೋಡಿ ಕೆಲವರು ತಡ್ಕೊಳೋಕ್ಕಾಗಿಲ್ಲ, ತುಂಬ ಸಿಂಪಲ್. ಅದರಲ್ಲೂ ಕೆಲವರು ಹೆಣ್ಮಕ್ಳುಗಳು ಈ ಥರ ನನ್ನನ್ನು ಇದು ಮಾಡಿ ಎಕ್ಸೈಟ್ ಆಗೋದನ್ನು ಕೆಲವ್ರಿಗೆ ತಡ್ಕೊಳೋಕ್ಕಾಗಿಲ್ಲ. ಹೆಂಗುರು ಇವನು, ಆಯಿತಾ? ಅವ್ರು ಯಾರು ಅಂತಲೇ ಗೊತ್ತಿಲ್ಲ, ಆದರೂ ಅವ್ರ ಬಗ್ಗೆ ಆ ಯೂಟ್ಯೂಬರ್ ಬಗ್ಗೆ ಇವ್ರು ಇಷ್ಟೊಂದೆಲ್ಲ ಮಾತಾಡ್ತಾಯಿದ್ದಾರೆ, ಅದು ಹೆಂಗೆ ಆ ಪ್ಲೇಸ್ ತಗೊಬಿಟ್ಟ? ಓಕೆ, ಅವ್ನು ಹೆಂಗಾದರೂ ಮಾಡಿ ಇದು ಮಾಡಬೇಕು ಅನ್ನೋ ಥರ ಇಂಟೆನ್ಷನ್ಸ್ಗಳು ಗೈಸ್ ಇದೆಲ್ಲ, ನನಗೆ ಗೊತ್ತಿದೆಲ್ಲ, ಆಯಿತಾ? ಇದೆಲ್ಲ ಇಷ್ಟು ಇದು ಮಾಡ್ತಾಯಿದ್ದಾರೆ ಅಂದರೆ ನನಗೆ ಅರ್ಥ ಆಗ್ಬಿಟ್ಟಿದೆ. ಅದರಲ್ಲೂ ಹೆಣ್ಮಕ್ಳು ಚಾನಲ್ಸ್ಗಳು ಲೈವ್ಗೆ ಹೋಗ್ಬಿಟ್ಟು ಈ ಥರ ಕೆಲಸ ಮಾಡ್ತಾಯಿರೋದು, ಆಯಿತಾ? ಯಾರು ಗಂಡ್ಮಕ್ಳು ಲೈವ್ ಬಂದಾಗ ಈ ಥರ ಒಂದು ಸಿಚುವೇಷನ್ಸ್ಗಳು ನಡೆದಿಲ್ಲ, ಇದು ಹೆಣ್ಮಕ್ಳುಗಳೇ ನನಗೆ ತುಂಬ ಜನ ಕಳಿಸ್ತಾ ಇರೋದು. ಸೊ ಇದನ್ನು ನೋಡಿಕೊಂಡು ಕೆಲವರು ಯಾರೋ ಫೇಕ್ ಅಕೌಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಮಜಾ ತಗೊಳ್ತಾ ಇದ್ದಾರೆ, ಆಯಿತಾ? ಸೊ ಇದಕ್ಕೆಲ್ಲ ನಾವು ಹೇಗೆ ಎಂಡ್ ಮಾಡೋದು, ಇದಕ್ಕೆಲ್ಲ ಏನು ಮಾಡಬೇಕು ಅಂತಂದರೆ, ಸೊ ತುಂಬ ಸಿಂಪಲ್ ಗೈಸ್. ನಾನು ಯಾರು ಮಾಡ್ತಾಯಿದಾರೋ ಅವ್ರಿಗೆ ಮತ್ತೆ ನಾನು ಒಂದೇ ಮಾತು ಹೇಳೋದು, ಓಕೆ, ಏನೋ ಇಲ್ಲಿ ತನಕ ಆಗೋಗಿದೆ, ಬಿಟ್ಬಿಡಿ ಹೋಗಿ, ಆಯಿತಾ? ಮುಂದೇನಾದರೂ ನಿಮ್ಮ ಹೆಸರು ಏನಿದೆ ಲೈಫಲ್ಲಿ, ರಿಯಲ್ ಲೈಫಲ್ಲಿ ನಿಮ್ಮ ಹೆಸರು ಏನಿದೆ, ಆ ಹೆಸರನ್ನು ಇನ್ನೊಂದು ಯೂಟ್ಯೂಬರ್ ತಗೊಂಡು ನಿಮ್ಮ ಬಗ್ಗೆ ಮಾತಾಡಬೇಕು ಅಂತಂದರೆ ನೀವು ಅಚೀವ್ ಮಾಡಿ, ನೀವು ಬೇರೆಯವ್ರನ್ನ ಕೇರ್ ಮಾಡಿ, ನಿಮ್ಮನ್ನು ಯಾರು ಕೇರ್ ಮಾಡ್ತಾರೋ ನೀವು ಅವ್ರನ್ನ ಕೇರ್ ಮಾಡಿ, ನಿಮ್ಮನ್ನು ದೇವ್ರ ಥರ ನೋಡ್ತಾರೆ. ಓಕೆ, ಹೆಣ್ಮಕ್ಳಿಂದ ನೀವು ಒಂದು ಏನೋ ಬೇಸ್ ಅನ್ಸ್ಕೊಳ್ಳೋದಿದೆ ನೋಡಿ, ಅದು ತುಂಬ ರೇರ್, ಆಯಿತಾ? ಆ ಥರ ಚಾನ್ಸೇ ಇಲ್ಲ, ಗೊತ್ತು ಜನಗಳು ಹೆಂಗೆ ಏನು ಅಂತ ಎಲ್ರಿಗೂ ಕೂಡ ಗೊತ್ತು. ಯಾರೂ ಸುಮ್ಮನೆ ನಿಮ್ಮ ಹೆಸರು ತಗೊಂಡು ಮಾತಾಡಲ್ಲ, ಅದರಲ್ಲಿ ನನ್ನ ಹೆಸರು ತಗೊಂಡು ಅವ್ರು ಅಷ್ಟು ಎಕ್ಸೈಟ್ ಆಗಿ ಅವ್ರು ಮಾತಾಡ್ತಾಯಿದ್ದಾರೆ ಅಂತಂದರೆ ಜಸ್ಟ್ ತೋರಿಸ್ಕೊಳ್ಳೋಕ್ಕಲ್ಲ, ಮನ್ಸಾರೆ ಮಾತಾಡ್ತಾರೋ ಮಾತ್ಕೊಳ್ಳೋವೆಲ್ಲ. ಓಕೆ, ನೀವು ಅವ್ರುಗಳ ಎಮೋಷನ್ಸ್ಗಳ ಜೊತೆ ಹೋಗಿ ಆಟ ಆಡಬೇಡಿ, ನನಗೆ ಅದು ಇಷ್ಟ ಆಗಲ್ಲ. 4 ವರ್ಷದಿಂದ ನಾನು ಎಷ್ಟು ಡೀಸೆಂಟಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಂತಂದರೆ ನಾನು ಯಾರಿಗೂ ಕೂಡ ಕೆಟ್ಟದಾಗಿ ಒಂದು ಮಾತನ್ನು ಬೈದಿಲ್ಲ. ಓಕೆ, ಇದನ್ನು ನೀವು ಬರೆಸ್ಬೇಕು ಅಂತ ತಾನೇ ಈ ಥರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾ ಇರೋದು. ಒಂದು ಕ್ಲಿಪ್ ತೋರಿಸ್ಬಿಡಿ ನಂದು,
ಆಯಿತಾ, ಯಾವನಿಗಾದರೂ ಬೈದಿರೋದಕ್ಕೆ ಕೆಟ್ಟದಾಗಿ ನಾನು ಯಾವನಾದರೂ ಎದುರ ಕಣ್ಣಿರೋನಿಗೆ ಬೈದಿರೋದು ಒಂದು ವೀಡಿಯೋದಲ್ಲಿ ನಾನು ಏನಾದರೂ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಬೈದಿರೋದನ್ನು ಒಂದು ಕ್ಲಿಪ್ ತೋರಿಸ್ಬಿಡಿ, ಏನಾದರೂ ಒಂದು ಅಲ್ಕ ಕೆಲಸ ಮಾಡಿರೋದು ಒಂದು ಕ್ಲಿಪ್ ತೋರಿಸ್ಬಿಡಿ ನನ್ನ ಕಣ್ಣು ಮುಂದೆ. ಸಿಗಲ್ಲ, ಆ ಸಿಗದೇ ಇರೋದಕ್ಕೇ ಈ ಕೆಲಸ ಮಾಡ್ತಾ ಇರೋದು ಗೈಸ್. ಓಕೆ, ಬಟ್ ಬಿಡಿ, ನಾನು ಇದಕ್ಕೆಲ್ಲ ಏನು ಟೆನ್ಷನ್ ಮಾಡ್ಕೊಂಡಿಲ್ಲ. ಬಟ್ ನಿನ್ನೆ ವೀಡಿಯೋದಲ್ಲಿ ನಾನು ತುಂಬ ಬೇಜಾರಾಗಿ ಮಾತಾಡಿದ್ದೆ, ಬೇಜಾರಾಗಿದ್ದು ನಿಜ, ಬಟ್ ಏನೋ ಟೆನ್ಷನ್ ಮಾಡಿಕೊಂಡು ನಾನು ನಿದ್ದೆ ಮಾಡಿಲ್ಲ. ಆ ಥರ ಎಲ್ಲ ಸೀನ್ಗಳೆಲ್ಲ ಇಲ್ಲ. ಅವ್ರು ಯಾರಾದರೂ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿರೋ ಹಂಗೆ ಅನ್ಕೊಂಡಿರ್ತಾರೆ, ಲಕ್ಕಿ ಲಿಕೇಶ್ ಶೋ, ಓ ತಲೆ ಕೆಡ್ಸ್ಕೊಬಿಟ್ಟಿದ್ದೆ ನನ್ನ ಗುರು, ಅವ್ನು ಹೆಸರಾಳ ಇದೆ ಅಂತ, ಒಳ್ಳೆ ಮಜಾ ಸಿಗ್ತದೆ, ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತಂದ್ಬಿಟ್ಟು ಕೆಲವ್ರು ಮಾಡ್ತಾ ಇರ್ಬೋದು. ಅವ್ರ ಪಾಡ್ಗೆ ಅವ್ರು ಮಾಡಲಿ, ನಾನು ಎಲ್ಲರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ಇದು ಇಲ್ಲಿಗೆ ನಿಲ್ಲಬೇಕು ಗೈಸ್. ಇದು ಕಂಟಿನ್ಯೂ ಆಗಬಾರ್ದು, ನಾನು ಕಂಟಿನ್ಯೂ ಆದರೆ ನನಗೆ ಇಷ್ಟ ಇಲ್ಲ. ಸೊ ಆದ್ದರಿಂದ ನೀವೇನಾದರೂ ನನ್ನ ತುಂಬ ಇಷ್ಟಪಡ್ತೀರಾ ಅಂತಂದರೆ, ಆದರೆ ನಿಮ್ಮ ಕೈಲಿ ಫೋರ್ಸ್ ಇಲ್ಲ, ಆದರೆ ನಿಮ್ಮ ಒಂದು ಚಾನಲಲ್ಲಿ ಒಂದು ವೀಡಿಯೋನ ಮಾಡಿ, ಈ ಥರ ಫೇಕ್ ಅಕೌಂಟ್ಸ್ಗಳಿಂದೆಲ್ಲ ನಿಮಗೆ ಕಮೆಂಟ್ಸ್ಗಳು ಬರುತ್ತೆ, ಲಕ್ಕಿ ಲಿಕೇಶ್ ಅವರು ಮಾಡಿದ್ರೆ ಅವರ ಒಂದು ಚಾನಲ್ ಹೆಸರು ಪಕ್ಕ ಒಂದು ಟಿಕ್ ಮಾರ್ಕ್ ಇರುತ್ತೆ. ಸೊ ಇದನ್ನು ಫೇಕ್ ಅಕೌಂಟ್ಸಿಂದ ಬಂದರೆ ನಂಬಕ್ಕೆ ಹೋಗ್ಬೇಡಿ, ಅವ್ರು ಜಸ್ಟ್ ನಿಮ್ಮ ಜೊತೆ ಆಟ ಆಡ್ತಾಯಿದ್ದಾರೆ ಅಂತಂದ್ಬಿಟ್ಟು ಒಂದು ಸಪ್ರೇಟ್ ವೀಡಿಯೋ ಮಾಡಿ ನೀವು ನನ್ನ ಟ್ಯಾಗ್ ಮಾಡಿ ಲಕ್ಕಿ ಲಿಕೇಶ್ ಅಂತ ಹಾಕ್ಬಿಟ್ಟು ನಾನು ಬಂದು ನಿಮ್ಮ ಎಲ್ಲರ ಚಾನಲ್ಗೂ ಕಮೆಂಟ್ ಮಾಡ್ತೀನಿ. ಓಕೆ, ನನ್ನ ಸಪೋರ್ಟ್ಗಳೆಲ್ಲ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಕೂಡ ಇದೆ ಗೈಸ್, ನಿಮ್ಮನ್ನು ಯಾರನ್ನೂ ಕೂಡ ಮರೆಯಲ್ಲ. ಓಕೆ, ನಾನು ಮರೆತರೆ ಅವತ್ತೇ ನನ್ನ ಗ್ರಾಫ್ ಕೆಳಗೆ ಬಿದ್ದೋಗ್ಲಿ. ಇವತ್ತು ನಾನು ಇಲ್ಲೇ ಕೇಳ್ತಾ ಇದ್ದೀನಿ, ದೇವ್ರು ಇಲ್ಲೇ ಇದ್ದಾನೆ ಗೈಸ್, ನಾನು ಎಡಗಡೆ ಇಲ್ಲಿ ಕ್ಯಾಮ್ರಲ್ಲಿ ಶೂಟ್ ಮಾಡ್ತಾ ಇದ್ದೀನಿ, ದೇವ್ರು ಇಲ್ಲೇ ಇದ್ದಾನೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಹಿಂಗೆ ತೋರಿಸೋದು, ದೇವ್ರು ಇಲ್ಲೇ ಇದ್ದಾನೆ, ದೇವ್ರು ಇಲ್ಲೇ ಇದ್ದಾನೆ ಅಂತ. ಆಯಿತಾ, ನಾನು ಯಾವಾಗ ಒಳಗಡೆಯಿಂದ ನಾನು ಯಾರನ್ನು ಕೇರ್ ಮಾಡೋದು ಇದನ್ನೆಲ್ಲ ಬಿಟ್ಬಿಡ್ತೀನೋ ಅವತ್ತೇ ನನ್ನ ಗ್ರಾಫ್ ಬಿದ್ದೋಗ್ಲಿ, ಅವತ್ತೇ ನನ್ನ ಯೂಟ್ಯೂಬು ಮುಚ್ಚೋಗ್ಲಿ, ಬೇಕಾಗಿಲ್ಲ. ಆಯಿತಾ, ನಾನು ಟೆನ್ಷನೇ ಮಾಡ್ಕೊಳ್ಳಲ್ಲ. ಓಕೆ, ಆ ದಿನ ಬರೋಕ್ಕೆ ಚಾನ್ಸೇ ಇಲ್ಲ, ಯಾಕೆ ಅಂತಂದರೆ ನನಗೆ ಗೊತ್ತು. ಸೊ ಆದ್ದರಿಂದ ಎಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡ್ತೀನಿ, ನನ್ನನ್ನು ಯಾರು ಬೆಳೆಸ್ತಾರೋ ಅವ್ರಿಗೆಲ್ರಿಗೂ ಕೂಡ ಸಪೋರ್ಟ್ ಮಾಡ್ತೀನಿ. ಸೊ ನೀವು ಯಾರೂ ಕೂಡ ತಲೆ ಕೆಡಿಸ್ಕೊಬೇಡಿ, ಆ್ಯಂಡ್ ನಿಮ್ಮ ಎಮೋಷನ್ಸ್ಗಳ ಜೊತೆ ಇದು ಆಟ ಆಡ್ತಾ ಇರೋದು ಕೆಲವರು ಮಜಾ ತಗೊಳ್ತಾ ಇದ್ದಾರೆ, ಖಂಡಿತ ನಾನು ಕಮೆಂಟ್ ಮಾಡ್ತೀನಿ. ನಾನು ಕಮೆಂಟ್ ಮಾಡ್ತೀನಲ್ಲ, ಅದಾದಮೇಲೆ ಬೇಕಾದರೆ ನೀವು ಆ ಕಮೆಂಟ್ನ ನೀವು ನೋಡಿಬಿಟ್ಟು ಬೇಕಾದರೆ ನಿಮ್ಮ ಒಂದು ಪ್ರೀತಿನ ನೀವು ನಿಮ್ಮ ವೀಡಿಯೋದಲ್ಲಿ ತೋರಿಸಿ. ಓಕೆನಾ? ಸೊ ಗೊತ್ತಾಗಬೇಕು ಎಲ್ರಿಗೂ. ಆಯಿತಾ, ಆಮೇಲೆ ನಿಮ್ಮ ಕಮೆಂಟ್ಸ್ ಏನಾದರೂ ಫೇಕ್ ಅಕೌಂಟಿಂದ ಬಂತು ಅಂತಂದರೆ, ಲಕ್ಕಿ ಲಿಕೇಶಸ್ಸಿಂದ ಏನಾದರೂ ಫೇಕ್ ಅಕೌಂಟಿಂದ ಬಂತು ಅಂತಂದರೆ, ಆ ಕಮೆಂಟ್ನ ಪಿಕ್ಕೇ ಮಾಡಬೇಡಿ. ಇಲ್ಲಿ ಇದರಲ್ಲಿ ರೋಡಲ್ಲಿ ಕೆಲವರು ನಿಜವಾಗ್ಲೂ ಭಿಕ್ಷೆ ಬಿಡ್ತಾರೋರು ಇರ್ತಾರೆ ನೋಡಿ, ಅಂಥವ್ರು ಕಾಸು ಹಾಕಬೇಕು. ಆಯಿತಾ, ಸುಮ್ಮನೆ ಫೇಕಾಗಿ ಬಂದು ನಿಂತಿರ್ತಾನಲ್ಲ, ಅವ್ನ ಕಾಲಿಗೆ ಬಿದ್ದರೂ ಅವ್ನು ಕಾಸು ಹಾಕ್ಬೇಡಿ ನೀವು. ಆಯಿತಾ, ಸೊ ಆ ಥರ ನೀವು ಅವ್ರನ್ನ ಟ್ರೀಟ್ ಮಾಡಬೇಕು, ಆವಾಗ ಮಕ್ಕೊಡ್ದಂಗೆ ಆಗೋದು ಅವ್ರಿಗೆ. ಆಯಿತಾ, ಯಾರು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡ್ತಾಯಿದ್ದೀರಾ, ನಿಮ್ಮ ತಂದೆ ತಾಯಿ ನಿಮಗೆ ಲೈಫಲ್ಲಿ ಒಂದು ಹೆಸರು ಕೊಟ್ಟಿರ್ತಾರೆ, ಆ ಹೆಸರನ್ನು ಬ್ರ್ಯಾಂಡ್ ಮಾಡ್ಕೊಳ್ಳಿ ಫಸ್ಟು. ಆಯಿತಾ, ಅದನ್ನು ಬ್ರ್ಯಾಂಡ್ ಮಾಡ್ಕೊಳ್ಳಿ, ಪ್ರೀತಿ ಕೊಡಿ ಬೇರೆಯವ್ರಿಗೆ, ಅವರು ನಿಮಗೆ ಪ್ರೀತಿ ಕೊಡ್ತಾರೆ ಅವಾಗ. ಅದು ಬಿಟ್ಬಿಟ್ಟು ಬೇರೆಯವ್ರ ಹೆಸರು ಹಾಳು ಮಾಡ್ಬೋದು, ಚಾನ್ಸೇ ಇಲ್ಲ ಬೇಟ. ಸೊ ಇಷ್ಟನ್ನು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು ಯಾರೆಲ್ಲ ಇಷ್ಟಪಡ್ತಾ ಇದ್ದೀರಾ, ಆ್ಯಂಡ್ ತುಂಬ ಕಮೆಂಟ್ಸ್ ಮಾಡಿದ್ದೀರಾ, ಆ್ಯಂಡ್ ತುಂಬ ಮೆಸೇಜ್ಗಳನ್ನು ಕೂಡ ಮಾಡಿದ್ದೀರಾ. ಬ್ರೋ ಇದು ಒಂದು ವಾರದಿಂದ ನಡೀತಾ ಇದೆ ಬ್ರೋ ಇದು, ಬಟ್ ನಿಮ್ಮ ನೆನ್ನೆಯಿಂದ ಗೊತ್ತಾಗಿದೆ ಅಂತ ನನಗೂ ಅದು ವಿಷಯ ಗೊತ್ತಾಯ್ತು ಇವಾಗ, ಒಂದು ವಾರದಿಂದ ಮಾಡ್ತಾ ಇದ್ದಾರೆ, ಬೇರೆಯವ್ರ ಲೈವ್ನು ಕೂಡ ಎಲ್ಲ ಮಾಡಿದ್ದಾರೆ ಅಂತ, ಆ್ಯಂಡ್ ತುಂಬ ಜನ ಹೇಳಿದಾರೆ ಇದಕ್ಕೆಲ್ಲ ತಲೆ ಕೆಡಿಸ್ಕೊಬಿಡಿ ಬ್ರೋ, ನಾವು ಇದ್ದೀವಿ ಸಪೋರ್ಟ್ಗೆ ಅಂತ. ಥ್ಯಾಂಕ್ ಯು ಗೈಸ್, ಇದೇ ಥರ ನಿಮ್ಮ ಸಪೋರ್ಟ್ ಇರಲಿ. ಬಟ್ ನೋಡಿ, ಕೆಲವರು ಫೇಕಾಗಿ ಇದು ಮಾಡ್ತಾ ಇರ್ತಾರೆ, ಹುಷಾರಾಗಿರಿ. ಆ್ಯಂಡ್ ಅಷ್ಟೇ, ಇನ್ನೇನಿಲ್ಲ. ಥ್ಯಾಂಕ್ ಯು ಸೋ ಮಚ್. ಆಮೇಲೆ ವೀಡಿಯೋಸ್ ಮಾಡಿದ್ರೆ ಟ್ಯಾಗ್ ಮಾಡಿ, ಆ್ಯಂಡ್ ಆಲ್ರೆಡಿ ಕೆಲವರು ವೀಡಿಯೋಸ್ ಮಾಡಿದ್ದೀರಾ, ಥ್ಯಾಂಕ್ ಯು ಸೋ ಮಚ್ ಗೈಸ್, ಥ್ಯಾಂಕ್ ಯು. ಪವಿ ಅವರು ಮತ್ತು ಶಿಲ್ಪಾ ಅವರು, ಹಾಗೆ ರೋಹಿ ಅವರು, ಆಮೇಲೆ ಇನ್ನೂ ಯಾರೋ ಒಬ್ಬರು ಮಾಡಿದರು, ಅವ್ರದ್ದು ಒಂದು ಹೆಸರು ಮಿಸ್ ಆಯಿತು, ಬೇಜಾರು ಮಾಡ್ಕೋಬೇಡಿ. ಬಟ್ ಕಮೆಂಟ್ ಮಾಡ್ತೀನಿ ಬಂದು. ಆಯಿತಾ, ಎಲ್ರದ್ದು ಮಾಡ್ತೀನಿ, ನೀವು ಯಾರೆಲ್ಲ ಟ್ಯಾಗ್ ಮಾಡಿದ್ರೆ ನನ್ನ ನೋಟಿಫಿಕೇಶನ್ ಬರುತ್ತೆ, ಚೆಕ್ ಮಾಡಿಬಿಟ್ಟು ಎಲ್ರಿಗೂ ಕಮೆಂಟ್ ಮಾಡ್ತೀನಿ. ಥ್ಯಾಂಕ್ ಯು ಸೋ ಮಚ್, ಲವ್ ಯು. ಒಳ್ಳೆಯದಾಗಲಿ ಎಲ್ಲರೂ ಚಾನಲ್ಗೂ, ನನ್ನ ಸಪೋರ್ಟ್ ಯಾವಾಗಲೂ ಇರುತ್ತೆ, ಖಂಡಿತ ನಿಮ್ಮ ಚಾನಲ್ ಲೈವ್ ಬರ್ತೀನಿ. ಇವತ್ತಿಗೂ ಮತ್ತೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಯಾವತ್ತಾದರೂ ನಿಮ್ಮ ಲೈವಿಗೆ ಬಂದುಬಿಟ್ಟು ನಾನು ಕಮೆಂಟ್ ಮಾಡ್ತೀನಿ, ಅಥವಾ ನಿಮ್ಮ ವೀಡಿಯೋಗಳಿಗಾದರೂ ಬಂದು ಕಮೆಂಟ್ ಮಾಡೇ ಮಾಡಿರ್ತೀನಿ. ಓಕೆ, ಆವಾಗ ಎಕ್ಸೈಟ್ಮೆಂಟ್ನ ಖಂಡಿತ ತೋರಿಸಿ, ನಾನು ಎಕ್ಸೈಟ್ಮೆಂಟ್ನ ತೋರಿಸ್ತೀನಿ ಕಮೆಂಟ್ ಬಾಕ್ಸಲ್ಲಿ. ಓಕೆ, ಲವ್ ಯು, ಬಾಯ್ ಬಾಯ್ ಗೈಸ್.